ಪ್ರತಿನಿಧಿ ಶಿಕಾರದಿಂದ ಆಗಸದಕ್ಷರ ಮಕಾರದಲ್ಲಿಗೆ ಆವರಿಸಿರುವ ಆಕಾರವೇ ಶಿವ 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 ಮಣ್ಣ ಪ್ರತಿನಿಧಿ ಶಿಕಾರದಿಂದ ಆಗಸದಕ್ಷರ ಮಕಾರದಲ್ಲಿಗೆ ಆವರಿಸಿರುವ ಆಕಾರವೇ ಶಿವ ಗರಗರ ಗಾಳಿಯ ಯಕಾರ ಪೋಣಿಸಿ ನಗನ ಗಾನಲನ ನಕಾರ ಸೇರಿಸಿ ನೀರ ನೀರಯ ನೀರಯ ಮಕಾರದೊಂದಿಗೆ ಐದಕ್ಷರದ ಭೂತನಾಥನ ಶಿವಾಯ ನಮಃ ಎನ್ನಿದಯ್ಯ ಶಿವಾಯ ನಮಃ ಎನ್ನಿದಯ್ಯ ಶಿವಾಯ ನಮಃ ಎನ್ನಿದಯ್ಯ ನಮಸ್ತೆ ಗೆಳೆಯರೇ ಅಗಸ್ತ್ಯ ಮಹಾಮುನಿ ಗುಹೆ ಪ್ರಾಕೃತಿಕ ಗುಹೆ ಸಾಲಿಗ್ರಾಮ ಶಿಲೆ ಮೇರು ಪರ್ವತದಿಂದ ಹಾರಿ ಬಂದು ಬಿದ್ದ ದಕ್ಷಿಣ ಭಾರತದ ಆದಿಶೇಷ ಪರ್ವತದ ಚೂರುಗಳು ಚಂಗನೆ ನೆಗೆದು ಬಿದ್ದ ಸ್ಥಳ ಇದು. ಅಗಸ್ತ್ಯರು ಶಿವನ ಕುರಿತು ತಪಸ್ಸು ಮಾಡಿದ್ರೆ ಅಲ್ಲಿ ಶಿವಲಿಂಗ ಪಾರ್ವತಿ ಪರಮೇಶ್ವರ ರೂಪದಲ್ಲಿ ಉದ್ಭವ ಆಗಿರೋದು ಕಾಣುತ್ತೆ. ನೇಕಂಠಿ ನೇಕಂಠಿ ಏ ಗಂಟಿ ಯ ಗಂಟಿ ಆಗತ್ತೆ ಆ ಅಗಸ್ತ್ಯರ ಮುಟ್ಟಿದ ಶಿವಲಿಂಗ. ಇವರೆಲ್ಲ ಸ್ವಯಂ ಇಚ್ಛೆಯಿಂದ ಯಾವುದೇ ಸಂಬಳದ ಆಸೆಯಿಂದ ಬಂದು ಈ ಸೇವೆ ಮಾಡ್ತಾ ಇದ್ರು. ಶತಮಾನಗಳಿಂದ ಯುಗ ಯುಗಾದಿಗಳಿಂದ ಸುಮಾರು 12 ಲಕ್ಷ ವರ್ಷಗಳ ಹಿಂದಿನಿಂದ ಸತತವಾಗಿ ಪೂಜೆಗಳು ಕೈಂಕರ್ಯಗಳು ನಡೆದು ಬಂದಿದೆ. ಈ ಗುಹೆಯಲ್ಲಿ ಇರೋದೇ ಒಂದು ಅದೃಷ್ಟ. ಶಿವಲಿಂಗ ಸ್ವರೂಪದಲ್ಲೇ ಶಿವಪುರಾಣದಲ್ಲಿ ಹೇಳುತ್ತೆ, ಶಿವಲಿಂಗವನ್ನು ಪ್ರತಿಯೊಬ್ಬರು ಜಾತಿ ಕುಲ ಮತ ಭೇದಗಳಿಲ್ಲದೆ ಪ್ರಾಣಿ ಪಕ್ಷಿಗಳು ಹಲ್ಲಿ ಹಾವುಗಳು ಎಲ್ಲರೂ ಮುಟ್ಟಬಹುದಾದ ಒಂದು ಜೀವ ದೈವ ಶಿವಲಿಂಗ. ಅದನ್ನ ಫಾಲೋ ಮಾಡ್ತಾ ಇದ್ದಾರೆ ಇವರು, ಮುಟ್ಟಿಸ್ತಾರೆ. ಬೇರೆ ಕಡೆ ಎಲ್ಲ ನಾವು ಮುಟ್ಟಬಹುದು ನೀವು ಮುಟ್ಟಬಾರದು, ನಾವು ಮುಟ್ಟಬಹುದು ನೀವು ಮುಟ್ಟಬಾರದು, 300 ರೂಪಾಯಿ ಕೊಟ್ರೆ ಮುಟ್ಟಬಹುದು, 600 ರೂಪಾಯಿ ಕೊಟ್ರೆ ಮುಟ್ಟಬಹುದು, ಕಡಿಮೆ ಕೊಟ್ರೆ ಮುಟ್ಟಬಾರದು, 5,000 ಕೊಟ್ರೆ ಮುಟ್ಟಬಹುದು, ಇಲ್ಲಾಂದ್ರೆ ಇಲ್ಲ. ಅಧರ್ಮ ದರ್ಶನಕ್ಕೆ ಗೌರವ ಜಾಸ್ತಿ ಆಗ್ತದೆ, ಧರ್ಮ ದರ್ಶನಕ್ಕೆ ಮರ್ಯಾದೆ ಇಲ್ಲ. ಎಲ್ಲರೂ ಒಂದ್ಸಲ ಶಿವಲಿಂಗನ್ನ ಮುಟ್ಕೊಂಡು ಹಣೆ ಹಚ್ಕೊಂಡು ಬನ್ನಿ, ಇಂತ ಶ್ರೇಷ್ಠ ಶಿವಲಿಂಗ ಅಗಸ್ತ್ಯರ ಮುಟ್ಟಿದ ಶಿವಲಿಂಗ ಬನ್ನಿ. ఇంటికి ఎలా పట్టుకుంది నొసలాంశి మొక్కు అని ఇక్కడ మనకు దృష్టి ఉంటది అనమాట. ఇలా పట్టుకుంది ఇది ఆంశి మొక్కు అనమాట. ನಂದಿ ಮೇಲೆ ಕುಳಿತ ಅವನು ಸಿಗುವುದೇ ಕಷ್ಟ, ಅವನ ಮೇಲೆ ಕುಳಿತ ಗಂಗೆ ಸಿಗದಿರೆ ನಷ್ಟ. ನಂದಿ ಮೇಲೆ ಕುಳಿತ ಅವನು ಸಿಗುವುದೇ ಕಷ್ಟ, ಅವನ ಮೇಲೆ ಕುಳಿತ ಗಂಗೆ ಸಿಗದಿರೆ ನಷ್ಟ. ಇಳೆಯ ಜೀವ ಜಾಲಕ್ಕೆಲ್ಲ ನೀನೇ ಇಷ್ಟ, ಇಳೆಯ ಜೀವ ಜಾಲಕ್ಕೆಲ್ಲ ನೀನೇ ಇಷ್ಟ. ಇಳಿದು ಬಾರ ತಾಯ ಕೆಳಗೆ ನೀರೇ ಶ್ರೇಷ್ಠ, ಇಳಿದು ಬಾರ ತಾಯ ಕೆಳಗೆ ನೀರೇ ಶ್ರೇಷ್ಠ. ಸೃಷ್ಟಿಸಿಹನು ನಿನ್ನ ಪತಿಯು ನಮ್ಮನಿಲ್ಲಿ, ತಪ್ಪು ಸರಿಯು ತಿಳಿಯುತ್ತಿಲ್ಲ ಈ ಧರೆಯಲ್ಲಿ. ಸೃಷ್ಟಿಸಿಹನು ನಿನ್ನ ಪತಿಯು ನಮ್ಮನಿಲ್ಲಿ, ತಪ್ಪು ಸರಿಯು ತಿಳಿಯುತ್ತಿಲ್ಲ ಈ ಧರೆಯಲ್ಲಿ. ಕಲಿಸದೆಯೇ ಕಳುಹಿದನು ಆ ಶಿವ ನಮ್ಮ, ಕಲಿಸದೆಯೇ ಕಳುಹಿದನು ಆ ಶಿವ ನಮ್ಮ. ಹಟವ ಬಿಟ್ಟು ದಿಟದ ನಡಿಗೆ ಕಲಿಯುವೆವಮ್ಮ, ಹಟವ ಬಿಟ್ಟು ದಿಟದ ನಡಿಗೆ ಕಲಿಯುವೆವಮ್ಮ. ಕಟ್ಟಿ ಹರಿವು ತಡೆದು ತಪ್ಪೆ ಸಗಿದೆವು. ಶಿವಲಿಂಗ ಮೂರು ಭಾಗಲ್ಲ, ಇದು ಬ್ರಹ್ಮಭಾಗಮು ನಂದ್ಯಾವರ್ತಮು, ಇದು ಬ್ರಹ್ಮಭಾಗಮು ವಿಷ್ಣು ಭಾಗಮು ಶಿವಭಾಗಮು ಅಷ್ಟ ಭಾಗಲ್ಲುಂಡಾಯ್. ಈ ಶಿವಭಾಗಮ್ನಿ ಇಡ ಪ್ರತಿಷ್ಠೆ ಇದ್ದೀನಿ
పార్వతీ భాగము ಹೊಟ್ಟೆ ಬಟ್ಟೆಗಿಲ್ಲದಷ್ಟು ತಪಿಸುತ್ತಿರುವೆವು ಕಟ್ಟೆ ಕಟ್ಟಿ ಹರಿವು ತಡೆದು ತಪ್ಪೆಸಗಿದೆವು ಹೊಟ್ಟೆ ಬಟ್ಟೆಗಿಲ್ಲ ಈ ಗುಹೆ ಇರೋದೆ ಈ ಅಗಸ್ತ್ಯರ ಗುಹೆಯಲ್ಲಿ ಅಲ್ಲಿ ಶಿವಲಿಂಗ ಇದೆ ಅವರು ಧ್ಯಾನ ಮಾಡಿದ್ದು ಇಲ್ಲಿಂದ ದಕ್ಷಿಣಕ್ಕೆ ಅಭಿಮುಖವಾಗಿ ಧ್ಯಾನ ಮಾಡಿದ್ದು ಧ್ಯಾನಿ ಧ್ಯಾನ ಮಾಡುವ ತಪಸ್ವಿ ದಕ್ಷಿಣಕ್ಕೆ ಮುಖ ಮಾಡಿ ಪೂಜೆ ಮಾಡೋದು ಅಂದ್ರೆ ದರ್ಶನ ಇದು ಧ್ಯಾನ ಮಾಡೋದು ಅಂದ್ರೆ ಏನನ್ನೂ ಬಯಸದೆ ಮಾಡೋದು ಅಂತ ನಿಷ್ಕಲ್ಮಶವಾಗಿ ನನಗೇನು ಬೇಡ ಅಂತ ಮಾಡುವವರು ದಕ್ಷಿಣಕ್ಕೆ ಅಭಿಮುಖವಾಗಿ ಮಾಡ್ತಾರೆ ಆ ಶ್ರೇಷ್ಠತೆ ಇಲ್ಲಿ ಕಾಣುತ್ತೆ ಅಗಸ್ತ್ಯರ ಶ್ರೇಷ್ಠತೆ ಅದಕ್ಕೆ ಧ್ರುವನಷ್ಟೇ ಪದವಿ ಧನ್ಯವಾದ ಅಹೋರಾತ್ರ ನಮಸ್ತೆ ಗೆಳೆಯರೇ ಯಗಂಟಿಯ ಅಗಸ್ತ್ಯ ತಪಸ್ವಿ ಗುಹೆಯಲ್ಲಿ ನಿಮಗೆ ಕಾಣಬಹುದಾದಂತಹ ಪ್ರಾಕೃತಿಕವಾಗಿ ನಿರ್ಮಾಣವಾದ ಈ ಲಿಂಗಾಕಾರ ಗರುಡನ ಮುಖದಂತಿದೆ ಅದರೊಳಗಡೆ ಒಂದು ಚಿಕ್ಕ ಗುಹೆ ಇದೆ ಇಲ್ಲಿ ನೋಡಿ ನವಿಲಿನ ಆಕಾರ ಇದೆ ಇಲ್ಲಿ ಹಾವಿನ ಹೆಡೆಯ ಆಕಾರ ಇದೆ ಇಲ್ಲಿ ಅಗಸ್ತ್ಯರು ದಕ್ಷಿಣಾಭಿಮುಖವಾಗಿ ಕುಳಿತು ತಪಸ್ಸು ಮಾಡಿದಂತಹ ಗುಹೆ ಇದೆ ಇಲ್ಲಿ ಅಗಸ್ತ್ಯರು ತಪಸ್ಸು ಮಾಡಿದಂತಹ ಶಿವಲಿಂಗ ಇದೆ ಇದನ್ನು ನೀವೆಲ್ಲ ಬಂದು ನೋಡಿ ಆ ಸುಖ ಅನುಭವಿಸಿ ಧನ್ಯವಾದ ಅಹೋರಾತ್ರ ಬಿಟ್ಟು ಇಳಿದು ಬಾರಿ ಕಾಯುತ್ತಿರುವೆವು ಬೆವರ ಸುರಿಸಿ ಮರಳಿ ಜಟೆಗೆ ಕಳುಹಿಸಿ ಕೊಡುವೆವು ಬೆವರ ಸುರಿಸಿ ಮರಳಿ ಜಟೆಗೆ ಕಳುಹಿಸಿ ಕೊಡುವೆವು